ಎಲ್ರಿಗೂ ನಮಸ್ಕಾರ. ಸೊ PC ಶೇಖರ್ ಸರ್ ಹೇಳಿದ್ರು ನಮ್ಮ ಪ್ರೊಡ್ಯೂಸರ್ ಬುಲೆಟ್ ಟ್ರೈನ್ ಕಿತ್ ಫಾಸ್ಟ್ ಅಂತ. ನಾವು ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದು ಜೂನಲ್ಲಿ, ಶೂಟ್ ಮಾಡ್ತಾ ಇದ್ದೀವಿ, ಸೆಪ್ಟೆಂಬರ್ ರಿಲೀಸ್ ಮಾಡೋಣ ಅಂದ್ರು. ಏನ ಸರ್ ಅಂದ್ರೆ 3 ತಿಂಗಳಲ್ಲಿ ಸಿನಿಮಾ ರಿಲೀಸ್ ಮಾಡೋಕ್ಕೂ ರೆಡಿ ಇದ್ರು ಅವರು. ಆ ರೇಂಜಲ್ಲಿ ಅಷ್ಟು ಸ್ಪೀಡ್ ಅವರು. ನನಗೆ PC ಶೇಖರ್ ಸರ್ ಜೊತೆ ವರ್ಕ್ ಮಾಡಿದ್ದು ತುಂಬಾ ಡಿಫ್ರೆಂಟ್ ಅನುಭವ. ನನ್ನ ಟೋಟಲ್ ಆಪೋಸಿಟ್ ಇವರು. ನಾನು ತುಂಬಾ ಏನ್ ಹೇಳ್ತಾರೆ, ತುಂಬಾ ಫಾಸ್ಟ್ ಆಗಿ ಅಷ್ಟೊಂದು ತುಂಬಾ ಡೀಟೇಲ್ ಹೋಗಲ್ಲ ನಾನು ಡೈರೆಕ್ಟ್ ಮಾಡುವಾಗ. ಬಟ್ PC ಶೇಖರ್ ಸರ್ ಪ್ರತಿಯೊಂದು ಬ್ಯಾಕ್ ಡ್ರಾಪ್ ಇಂದ ಹಿಡಿದು ಚಿಕ್ಕ ವಿಷಯನೂ ಅಷ್ಟು ಡೀಟೇಲ್ ಆಗಿ ಅದನ್ನ ಕೆಲಸ ಮಾಡಿದ್ದಾರೆ. ಮತ್ತು ನಂದು ಮಿಲಾನ ಕಾಂಬಿನೇಷನ್ ಆಫ್ಟರ್ ಲವ್ ಮಾಕ್ಟೇಲ್ ಆದ್ಮೇಲೆ ಮಾಡ್ತಾ ಇರೋಂಥ ಸಿನಿಮಾ ಇದು. ಅಂಡ್ ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂದ್ರೆ, ನಾನು ಒಂದು ಹಸ್ಬೆಂಡ್ ಅಂಡ್ ವೈಫ್ ನ ನೋಡಿದ ರೀತಿ ನನ್ನ ಕಲ್ಪನೆ ಅದು. ನಾನು ಮಿಲನ ಹೇಗಿರ್ತೀವಿ ಅಂತ ನೋಡ್ ಬರೆದಿರೋಂಥ ಅದು ಪಾತ್ರ ಅದು ಆದಿ ಮತ್ತೆ ನಿಧಿ. ಅಂಡ್ PC ಶೇಖರ್ ಸರ್ ಪೂಜಾ ಮತ್ತೆ ದೀಪಕ್ನ ಬರೆದಿರೋದು ಕಂಪ್ಲೀಟ್ಲಿ ಆಪೋಸಿಟ್. ಹೇಳಿದ್ರಲ್ಲ ಗಂಡ ಹೆಂಡತಿ ಗಲಾಟೆಗೆ ಆತರ. ಸೊ ನಮ್ಮ ಇಬ್ರು ಅಂದ್ರೆ ಮನೇಲಿ ನಾವು ತುಂಬಾ ಕಮ್ಮಿ ಗಲಾಟೆ ಮಾಡೋದು, ಎಲ್ಲಾನು ಈ ಸಿನಿಮಾದಲ್ಲೇ ಮಾಡಿದೀವಿ. ಟ್ರೈಲರ್ ಬಂದಾಗ ಗೊತ್ತಾಗುತ್ತೆ. ಆದಿ ಮತ್ತೆ ನಿಧಿ ಆಲ್ಮೋಸ್ಟ್ ಅಂದ್ರೆ ಒಂದು ಡ್ರೀಮ್ ಕಪಲ್ ಅದು. ಅಂದ್ರೆ ಈ ತರನು ಇರ್ತಾರ ಅಂತ. ಬಟ್ ಇದು ದೀಪಕ್ ಮತ್ತೆ ಪೂಜಾ ಬಂದು ಕರೆಕ್ಟ್ ನಾವು ಹಂಗೆ ಇದೀವಲ್ಲ ಆ ತರ. ಸೊ ಎಲ್ಲರೂ ಮನೇಲಿರೋಂಥ ಒಂದು ಅಂದ್ರೆ ಸುತ್ತಮುತ್ತ ತುಂಬಾ ನೋಡೋಂಥ ಒಂದು ಕ್ಯಾರೆಕ್ಟರ್ ಅದು. ಅಂಡ್ ತುಂಬಾ ಮಜಾ ಇತ್ತು ಮಾಡಿದ್ದು. ತುಂಬಾ ಹೇಳಕ್ ಹೋಗ್ಬೇಕಾದ್ರೆ ನೆಕ್ಸ್ಟ್ ಮತ್ತೆ ಇದ್ರ ಬಗ್ಗೆ ಮುಂದಕ್ಕೆ ಮಾತಾಡ್ಕೊಂಡು ಹೋಗೋಣ. ಸಾಂಗ್ಗಳು ಬಂದ್ಮೇಲೆ ಇದ್ರ ಪಿಕ್ಚರೈಸೇಷನ್ ಆಗ್ಬೋದು, ಫೋಟೋಗ್ರಫಿ ಆಗ್ಬೋದು, ಈ ಸಿನಿಮಾ ಕ್ವಾಲಿಟಿ ಆಗ್ಬೋದು, ನೆಕ್ಸ್ಟ್ ಲೆವೆಲ್ ಅಲ್ಲಿ ಮಾಡಿದ್ದಾರೆ. ನಾನು ಇನ್ಫ್ಯಾಕ್ಟ್ ಯಾವ್ದೇ ಶೂಟಿಂಗ್ ಹೋದ್ರು ಫಸ್ಟ್ ತೋರಿಸ್ತಾ ಇದ್ದೆ ಈ ಸಿನಿಮಾ ಫೋಟೋಸ್ಗಳು. ನನ್ನ ಸ್ಟಿಲ್ಸ್ ಹತ್ರ ಮೊಬೈಲ್ ಅಲ್ಲಿ ಇರೋದು ನೋಡಿ, ಫ್ರೇಮ್ ನೋಡಿ ಇಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಸುಮ್ಮನೆ ಎಲ್ಲರಿಗೂ ತೋರಿಸ್ತಾ ಇದೆ. ಅಷ್ಟು ಅದ್ಭುತವಾಗಿ ಒಂದು ವರ್ಕ್ ಮಾಡಿದ್ದಾರೆ. ಅಂಡ್ ರಂಗಣ್ಣ, ಥ್ಯಾಂಕ್ ಯು ಸೋ ಮಚ್ ಬಂದು ಇವತ್ತು ನಮ್ಮ ಜೊತೆಗೆ ಬಂದಿತ್ತು. ಸೀನಿಯರ್ ಆರ್ಟಿಸ್ಟ್ ಬೇರೆ ಅವರು. ಚಿನ್ನಾರಿ ಮತ್ತೆ ನಾವು ಚೈಲ್ಡ್ ಇಲ್ಲ ಸೀನಿಯರ್ ಅಂದು ಇವಾಗ ಫಸ್ಟ್ ನಾನು ಆಗ್ಲೇ ಕೇಳ್ಬೇಕಿತ್ತು, ಕ್ಷಮೆ ಕೇಳ್ಬೇಕಿತ್ತು, ಇಡೀ ಸಭೆ ಕ್ಷಮೆ ಕೇಳ್ತೀನಿ. ನನ್ಗೆ ಬರೋದ್ ತಡ ಆಯ್ತು. ಅದ್ ನಾನು ಚಂದ್ರನಿಗೆ ಹೇಳಿದ್ದೆ, ಕಮಿಷನರ್ ಆಫೀಸಲ್ಲಿ ಚಿಕ್ಕಪೇಟೆ ಶೂಟಿಂಗ್ ನಡೀತಾ ಇದೆ, ಬರೋ ಸ್ವಲ್ಪ ತಡ ಆಗಿದೆ, ಶುರು ಮಾಡಿ ಅಂತ. ಅವೆಲ್ಲ ಆಗೋದಿಲ್ಲ, ಬಂದ್ಮೇಲೆ ಸ್ಟಾರ್ಟ್ ಮಾಡ್ತೀನಿ, ನಾನು ಆದಷ್ಟು ಬೇಗ ಬಂದಿದ್ದೀನಿ, ದಯವಿಟ್ಟು ಕ್ಷಮಿಸ್ಬೇಕು. ಕ್ಷಮೆ ಇರ್ಲಿ. ಇಲ್ಲ, ನಾವು ಆಕ್ಚುಲಿ ಸ್ಟಾರ್ಟ್ ಮಾಡಿದ್ದೆ ಲೇಟು, ಎಲ್ಲ ಬಂದಿದ್ದೆ ಲೇಟ್ ಆಗಿತ್ತು. ಸುಮ್ಮನೆ ನಿಮಗೆ ಎದುರಿಸ್ತೀರ. ಥ್ಯಾಂಕ್ ಯು ರಂಗಣ್ಣ ಬಂದು. ಅಂಡ್ ಅಜಯ್ ಅವ್ರಿಗೆ ಸುಮಾರು ಸಲ ಥ್ಯಾಂಕ್ಸ್ ಹೇಳ್ತಾನೆ ಇರ್ತೀನಿ. ಸೊ ಥ್ಯಾಂಕ್ ಯು ಅಜಯ್. ಎನಿ ಟೈಮ್ ನಮಗೆ ಒಂದು ಸಪೋರ್ಟ್ ಆಗಿರ್ತಾರೆ ಅಂಡ್ ಪ್ರೀತಿ ಕೊಡ್ತಾ ಇರ್ತಾರೆ. ಈ ಸಿನಿಮಾ ತುಂಬಾ ಇದು ನನ್ನ ಟೇಸ್ಟ್ಸ್ ಅಲ್ಲ ಆಕ್ಚುಲಿ. ಅಂದ್ರೆ ರೈಟಿಂಗ್ ಅಲ್ಲಿ ಕಂಪ್ಲೀಟ್ಲಿ ನಾನು ತುಂಬಾ ಲವ್ನ ಜಾಸ್ತಿ ತೋರಿಸೋದು, ಸ್ವಲ್ಪ ಹೊಡೆದಾಟಗಳು ಜಾಸ್ತಿ ತೋರಿಸಿದ್ದಾರೆ. ಅಂದ್ರೆ ಎಲ್ಲ ಕೇಳ್ತಾ ಇದ್ರು, ಏನ್ ಬರೀ ಲವ್ ಮಾಡ್ತಾರೆ, ಆಕ್ಷನ್ ಸಿನಿಮಾ ಮಾಡ್ತಾ ಇಲ್ವಾ ಅಂತ. ಸೊ ಇದೊಂದು ಆಕ್ಷನ್ ಸಿನಿಮಾ. ಅಂದ್ರೆ ಫೈಟ್ ಇರಲ್ಲ, ಅಂದ್ರೆ ಹೊಡೆದಾಟ, ಕೈಯಲ್ಲಿ ಹೊಡೆದಾಡಲ್ಲ, ಬಟ್ ಆಕ್ಷನ್ ಅಂತೂ ಡೆಫಿನೆಟ್ಲಿ ತುಂಬಾ ಇದೆ ಈ ಸಿನಿಮಾದಲ್ಲಿ. ಇನ್ನು ಮುಂದೆ ಇನ್ನು ಡೀಟೇಲ್ಸ್ ನಮ್ಮ ನೆಕ್ಸ್ಟ್ ಇದ್ರಲ್ಲಿ ಹೇಳ್ತೀವಿ. ಅಂದ್ರೆ ನೆಕ್ಸ್ಟ್ ಕಂಟೆಂಟ್ ಬಿಡ್ತಾ ಅದ್ರ ಬಗ್ಗೆ ಮಾತಾಡೋಣ.